ನಮ್ಮ ಕಮಲಮ್ಮ ಹೋದ್ಮೇಲೆ ಮನೆ ಎಲ್ಲ ಒಂಥರ ಬಿಂಜಂದಂಗೆ ಆಗುತ್ತೆ. ನನ್ನ ಮೊಮ್ಮಗಳು ಇದ್ಲು ನಮ್ಮ ಚಿನ್ನಿ, ಆದ್ರೆ ಅವಳು ಹೋಗ್ಬಿಟ್ಲು. ಈಗ ಮನೆ ಒಂಥರ ರಣಗುಡ್ತೈತಿ. ಅವ್ರಿದ್ದಾಗ ಎಷ್ಟು ಚೆನ್ನಾಗಿತ್ತಂಗೇನೆ. ಲವಲವಿಕೆಯಿಂದ ಏನೋ ಕಳ್ಕೊಂಡಿದೀವೇನೋ ಅಂತ ಅನ್ಸ್ಬಿಡುತ್ತೆ. ಇನ್ನೇನ್ ಮಾಡೋದು, ನಾನ್ ಕಾಣೋದು ಬುಂದಿ ಉಳ್ದೈತೆ, ಒಂದಿಷ್ಟು ಕುಕ್ಕೊಂಡು ತಿಂಬಾನ. ಯಾರು ಇಲ್ಲ, ಒಬ್ಬಳೇನೆ ಕುಕ್ಕೊಂಡು ತಿಂಬಾನ. ನಮ್ಮ ಅಣ್ಣಯ್ಯರು ನೋಡ್ಕೊಂಬತ್ತೀನಿ ಅಂತ ಹೋತು, ಬರ್ಲೇ ಇಲ್ಲ. ಇನ್ನು ಅದು ಯಾವಾಗ ಬರುತ್ತೋ ಏನೋ, ಹೆಂಗೋ ನಿಧಾನಕ್ಕೆ ಬರ್ಲಿ ಬಿಡು. ನೀನು ಮಗನ ಜೊತೆ ಒಂದು ಸ್ವಲ್ಪ ದಿನ ಇದ್ದು ಹೆಂಗೋ ಅತ್ಲ ನನ್ನ ಮೊಮ್ಮಗಳು ನಾಮಕರಣನೂ ಮುಗೀತು, ಅವ್ರನ್ನ ಊರಿಗೆ ಕಳ್ಸಿದಾಯ್ತು. ಇನ್ನೇನು ನನ್ನ ಮಗುಗೆ ಒಂದು ಅದಾದ್ರೂ ಆದ್ರೆ ಸಾಕು. ನನ್ನ ಮೊಮ್ಮಗಳನು ಅವ್ರನ್ನ ಆಟ ಆಡ್ಸ್ಕೊಂಡು ಇದ್ಬಿಡ್ತೀನಿ. ನಮ್ಮ ಸೂಜಿ ಹತ್ತ ಉಪ್ಪಿನಕಾಯಿ ಮಾಡ್ಕೊಂಡು ಅದ್ರಾಗೆ ಚೆನ್ನಾಗಿ ದುಡಿತಾಳೆ. ನಮ್ಮ ಕಾಂತ ಅಂಗಡಿ ನೋಡ್ಕೊಂತಾನೆ. ಇನ್ನೇನೈತೆ, ನನಗಿನ್ನೇನು ಬೇಡ. ನಾನು ಮದುವೆ ಆದಾಗ ಎಷ್ಟು ಕಷ್ಟ ಅನುಭವಿಸಿದ್ನೋ, ಈಗ ಅಷ್ಟೇ ಸುಖವಾಗಿದ್ದೀನಿ. ಆ ದೇವರು ಕೈ ಬಿಡಲ್ಲ ಅನ್ನೋಕ್ಕೆ ನಾನೇ ಸಾಕ್ಷಿ ಒಂಥರ. ಸೀಗದ ಹಂಗೇನೆ ಖಾರ ಬುಂದಿ ಅದೇ ಖಾಲಿ ಆಯ್ತು, ಅದೇ ಸಿಹಿ ಬುಂದಿ ಮಾತ್ರ ಉಳಿದೈತಿ. ಓಹ್, ದೇವಿ ನೋಡ್ದ ಒಬ್ಬಳೆ ಕುಕ್ಕೊಂಡು ಬುಂದಿನ ಎತ್ತ ತಿಂತಾ ಇದ್ದಾಳೆ. ದೇವಿ ದೇವಿ ರೀ, ನೀವಾ ಬಂದ್ರ? ಬರೀ ಕುಕ್ಕಳ್ರಿ. ಯಾಕೆ ಹಂಗ್ ನೋಡ್ತಾ ಇದ್ದೀರಾ? ಕುತ್ಕೊಳ್ರಿ. ನಮ್ ಕಮಲಮ್ಮ ಮೊಮ್ಮಗಳು ಯಾರು ಇಲ್ಲ, ಎಲ್ಲ ಊರಿಗೆ ಹೋಗ್ಯಾರ. ನಾನು ಒಬ್ಳೇ ಇರೋದು. ಹೌದಾ, ಒಳ್ಳೇದೇ ಆಯ್ತು ಬಿಡು, ಯಾರು ಇಲ್ಲದೆ ಇರೋದು. ದೇವಿ ದೇವಿ ಅಯ್ಯೋ, ಇದು ಯಾಕ್ರಿ ಹಿಂಗ್ ಆಡ್ತಾ ಇದ್ದೀರಾ? ಸುಮ್ಮನೆ ಕುಕ್ಕ. ಲೇ, ಸುಮ್ಮನೆ ಕುಕ್ಕ ಅಂದ್ರೆ ಮನೆಯಾಗ ಯಾರು ಇಲ್ಲ, ನಾನು ನೀನು ಇಬ್ರೇ. ಅದಕ್ಕೆ ನಿಮ್ಗೆ ನಾಚಿಕೆ ಮಾನ ಮರಿದಿಲ್ವೇ? ಸುಮ್ಮನ ಕುಕ್ಕರ್ ಬಡಿ, ಬುದ್ಧಿ ತಿಂಬಾನ ಇಬ್ರು ಕುಕ್ಕಂಡ್. ಅಲ್ಲ, ಮೊಮ್ಮಗಳು ಮಾಮಕರಣ ಮಾಡಿ ಕಳ್ಸಿದ್ಯಾ ನಿನ್ಗೆ, ಇನ್ನೇನಾದ್ರೂ ಒಂದು ಈಟು ಕಮ್ಮಿ ಆಗಿಲ್ವಲ್ಲ? ಏನು ಏನು ಅಂದ್ರೆ ಹುಚ್ಚು ಕುಕ್ಕ. ಸುಮ್ಮನೆ ಇದ್ಯಾಕೆ ಹಿಂಗಂತ ಇದೆಯಾ? ಏನ್ ನನಗೆ ಹುಚ್ಚು ಹಿಡ್ದೈತಾ? ಯೋ, ಸಿಟ್ ಮಾಡ್ಕೋಬೇಡ. ನಾನು ಹೇಳಿದ್ದು ಹುಚ್ಚಂದ್ರೆ ಆ ಹುಚ್ಚಲ್ಲ, ಎಂಟಿ ಮೇಲಿನ ಹುಚ್ಚು ಅಂತ. ಯಾರು ಇಲ್ಲ ಅಂದ್ರೆ ಸಾಕು, ನಿನ್ ತೀಡ್ಕೆ ಶುರು ಆಗ್ಬಿಡುತ್ತೆ. ಸುಮ್ಮನ ಕುಕ್ಕ, ಬುಂದಿ ತಿಂಬಾನ. ಏನ್ ಮಾತಾ ನೋಡ್ತೀಯ? ಕುಕ್ಕ. ದೇವಿ ದೇವಿ, ಏನಿವತ್ತು ಒಳ್ಳೆ ಕಳಕಳಿ ಆಗಿದೆಯಾ? ಹಂಗೇನು ಇಲ್ಲ, ನಾನು ಮಾಮೂಲಿ ದಿನ ಇದ್ದಂಗೆ ಇದ್ದೀನಿ. ನಿನ್ ಕಣ್ಣಿಗೆ ಯಾಕೆ ಹಂಗೆ ಕಾಣಿಸ್ತೀನೋ ನನಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳ? ಹೇಳು ಯಾಕೆ. ಹತ್ರಕ್ಕೆ ಬರ್ಬೇಡ, ಅಲ್ಲೇ ಕುಕ್ಕೊಂಡು ಅದೇನು ಅಂತಾನ ಹೇಳು. ಹೋಗತ್ತ, ಅಲ್ಲೇ ಕುಕ್ಕೊಂಡು ಹೇಳು ಅಂತಾಳೆ. ದೂರ ಕುಕ್ಕೊಂಡಿದ್ರೆ ಏನು ಹೇಳೋದು? ಅಯ್ಯೋ ರೀ, ಅದೇನು ಅಂತಾನ ಹೇಳ್ರಿ. ಹೋಗ್ಲಿ ಬಿಡು, ನನಗೆ ಎಲ್ಲ ಮರ್ತೋಯ್ತು. ಅದು ಯಾಕೆ ಅಂತಾನ ಹೇಳೋಣ ಅಂತ ಹತ್ರಕ್ಕೆ ಬಂದರೆ ನೀನು ಹತ್ರಕ್ಕೆ ಬರಬೇಡ ಅಂತೀಯಾ? ಬಿಡು. ಸುಮ್ಮನೆ ಬೂಂದಿ ತಿನ್ರಿ. ಮತ್ತೆ ಬೂಂದಿಯ ಮೇಲೆ ಮೈಸೂರು ಪಾಕು ಎಲ್ಲ ಕೊಟ್ಟು ಕಳ್ಸಿದ್ದೆ, ಅತ್ತೆ ಬಂದಿತ್ತು. ತಿಂದ್ರೆ ಎಲ್ಲ ಖಾಲಿ ಮಾಡಿರಾ? ಎಲ್ಲರೂ ತಿಂದ್ವಿ. ಎಲ್ಲರೂ ತಿಂದಿರ್ತೀರಾ, ಆದ್ರೆ ಕಾಳಕ್ಕಯ್ಯ ಒಬ್ಳು ತಿಂದಿರಲ್ಲ ತಾನೆ? ಇಲ್ವೇ, ಅವಳು ತಿನ್ಲು. ನಿಮ್ಮ ಅತ್ತೆ ಅಂದ್ರೆ ನಮ್ಮಮ್ಮ ಇಲ್ವೇ, ಅವಮ್ಮಯ್ಯ ತಿನ್ನಿಸ್ತು. ತಿನ್ನು ಅಂತಾನ. ಹೌದಾ, ಅತ್ತೆ ಹೆಂಗ್ ಮಾಡ್ತಾ? ಒಳ್ಳೆ ಕೆಲಸ ಮಾಡಿತ್ ಬಿಡು. ನೋಡಿ ಕವಿರಿ, ಅಪ್ಪಯ್ಯನು ಚಿಕ್ಕಮ್ಮನ ಇಬ್ರೇನೆ ಯಾತ ತಿಂತ ಕುಕ್ಕಂಡೆ ನಮಗೆ ಕೊಡ್ದಂಗೆ. ಅಪ್ಪ ಚಿಕ್ಕಮ್ಮ ಏನ್ ಮಾಡ್ತಾ ಇದ್ರ? ನೀವಿಬ್ರು ಇಲ್ಲಿ ಕುಕ್ಕೊಂಡು? ಓ ಪದ್ದು, ನೀವಿಬ್ರು ಬಂದ್ಬಿಟ್ರ? ಏನು ಮಾಡ್ತಿರ್ಲಿಲ್ಲ, ನಾವು ಸುಮ್ಮನೆ ಕುಕ್ಕೊಂಡು ಮಾತಾಡ್ತಿದ್ವಿ. ಗೊತ್ತೈತೆ, ನೀ ಬರೇ ಮಾತಾಡ್ತಿರ್ಲಿಲ್ಲ, ಇನ್ನ ಏನೋ ಮಾಡ್ತಿದ್ರಿ. ನನಗೆ ಗೊತ್ತು, ಚೆನ್ನಾಗಿ ಕಾಣಿಸ್ತೈತೆ. ಅಯ್ಯೋ ಪದ್ದು, ನಾವೇನು ಮಾಡ್ತಾ ಇರ್ಲಿಲ್ಲ, ಸುಮ್ಮನೆ ಕುತ್ಕೊಂಡು ಮಾತಾಡ್ತಿದ್ವಿ. ಇಬ್ರು ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ಗೊತ್ತೈತೆ. ನನಗೆ ಕಾಣಿಸ್ತೈತೆ. ಕಾಣಿಸ್ತೈತಾ? ಏನು? ಅದೇ ಬೂಂದಿ ಅಲಿಕೊಂಡು ಇಬ್ರು ತಿಂತಾ ಇದ್ದೀರ ತಾನೆ, ಸುಳ್ಳು ಸುಳ್ಳು ಹೇಳ್ತೀರಾ? ಮಾತಾಡ್ತಿದ್ವಿ ಬರೀ ಅಂತಾನ, ನನಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ಓ, ಇದನ್ನ ನಮ್ಮ ಪದ್ದು ಹೇಳಿದ್ದು ನಾನೇ ಏನು ನೋಡಿಲ್ಲಪ್ಪ ಅಂತ ಅನ್ಕೊಂಡೆ. ಓ, ಬೂಂದಿನ ಬಾ ಪದ್ದು, ಬರ್ರಿ ತಿನ್ಬರ್ರಿ. ಕಾವೇರಿ ಬಾರಿ, ಚಿನ್ನಿ ಬಾ ಕುಕ್ಕೊಂಡು ತಿನ್ ಬಾ. ಏನು ಮಾಡ್ತಿದ್ದ ನಿನ್ನ ತಮ್ಮ? ಅವನು ಮನಿ ಕಂಡಿದ್ದ, ತಿಂದು ಬರೇನೆ ಕುಂಭಕರ್ಣನ್ ತರ ನಿದ್ದೆ ಮಾಡ್ತಿರ್ತಾನೆ. ಅಜ್ಜಿ ಯಾವಾಗ್ಲೂ ಬೈಯುತ್ತೆ, ಕುಂಭಕರ್ಣ ಇವನು ನಿದ್ದೆ ಮಾಡ್ತಾನೆ ಜಾಸ್ತಿನ ಅಂತಾನೆ. ಹೌದಾ, ಬರ್ರಿ ಬೂಂದಿ ತಿನ್ಬರ್ರಿ. ಬಾ ಪದ್ದು ಬಾ. ಅಜ್ಜಿ ಅಜ್ಜಿ, ಕಮಲತ್ತೆ ಯಾವಾಗ ಬರುತ್ತೆ ಊರಿಗೆ? ತಿರ್ಗಾನ ಅಮ್ಮ ನಿನ್ ಕರ್ಕೊಂಡು ನಾವು ಅವಳಿದ್ದಾಗ ಆಟ ಆಡ್ತಿದ್ವಿ ಅವಳ ಜೊತೆಗೆ.
ಹೌದಾ? ಅವಳು ಬರ್ತಾಳೆ ಇನ್ನೊಂದು 15 ದಿವಸ ಹೋದ್ರೆ ನಾವೇ ಹೋಗಿ ನೋಡ್ಕೊಂಡು ಬರೋಣ ಅಲ್ಲಿಗೆ ಹೋಗಿ. ಈಗಿನ ಹೋಗಿ ಅವಳೆ ಸ್ವಲ್ಪ ದಿನ ಇರ್ಲಿ ಅವರ ಗಂಡನ ಮನೆಗೂ. ಓಹೋ, ಏನತ್ತೆ ಎಲ್ರು ಬಂದ್ಬಿಟ್ಟವ್ರೆ, ಪದ್ದು, ಕಾವೇರಿ, ಮಾವ ಎಲ್ರು ಬಂದಿದ್ದಾರೆ. ಕುಕ್ಕಣೆ ನಾನು ಒಂದಿಷ್ಟು ಬುನ್ನಿ ತಿಮ್ಮನ ಅಂತ ಕುಕ್ಕಣ್ಣಮ್ಮ, ನಿಮ್ಮ ಮಾವ ಬಂದ್ರು, ಆಮೇಲೆ ಕಾವೇರಿನೂ ಪದ್ದು ಬಂದ್ರು. ಬರೀ ಕುಕ್ಕಾಡ್ರಿ, ತಿನ್ ಬರ್ರಿ, ಇನ್ನೊಂದ್ ಸ್ವಲ್ಪ ನಾ ಬುಂದಿ ಹಾಕ ಬರ್ತೀನಿ. ಹೇಳಿ ಕಾಂತ ಬರ್ಲಿಲ್ವೇ? ಬರ್ತಾರ ಅವ್ರು, ಬರ್ತೀನಿ ನೀನು ಹೋಗು ಅಂತಂದ್ರು. ಕುಕ್ಕಳೆ ತಿನ್ನು. ಪದ್ದು ಕುತ್ಕೊಳ್ ಪದ್ದು. ಕಮಲಕ್ಕ ಮತ್ತೆ ಜಾನಕಿ ಏನ್ ಮಾಡ್ತಾ ಇದಾರೋ ಏನೋ. ಸುಜಿ, ನಿನಗೆ ಬಿಕ್ಲಿಕ್ಕೆ ಬರ್ತೈತೆ ತಾನೆ? ಅವರು ನಿನ್ನೆ ನೆನ್ಸ್ಕೊಂತ ಇರ್ತಾರೆ. ನಿನಗೆ ಹೆಂಗ್ ಗೊತ್ತಮ್ಮ? ಹೆಂಗೆ ಅಂದ್ರೆ ನಮ್ಮ ಅಜ್ಜಿ ಹೇಳ್ತಿತ್ತು, ಬಿಕ್ಲಿಕ್ಕೆ ಬಂದ್ರೆ ಯಾರಾದ್ರೂ ನೆನೆಸ್ಕೊಂತಿರ್ತಾರೆ ಅಂತ, ಅದಕ್ಕೆ ಹಂಗಂದೆ. ನೀನು ನೆನ್ಸ್ಕೊಂತ ಇದೆಯಲ್ಲ, ಕಮಲಕಾಯಿನೂ ನೆನೆಸ್ಕೊಂತ ಇರುತ್ತೆ. ನಾನು ಅಲ್ಲಿದ್ದಾಗ ಚೆನ್ನಾಗಿದ್ದೆ, ಅವರೆಲ್ಲ ಬರೋರು, ಎಲ್ಲ ಎತ್ಕೆಮರು, ಅಮ್ಮನಿನ ಇಲ್ಲಿ ಯಾರು ಎತ್ಕೆಮರಿಲ್ಲ ಅಂತಾನ ಬೇಜಾರ್ ಮಾಡ್ಕೊಂಡಿರುತ್ತೆ ಕಮಲಕಾಯ. ಇಲ್ಲಿದ್ದಾಗ ನಾನು ಎತ್ಕೊಂಡು ಆಟ ಆಡಿಸ್ತಿದ್ದೆ ಅವಳನ್ನ. ಓ, ನಮ್ಮ ಪದ್ದು ಇವಾಗೆ ಎಲ್ಲ ಗೊತ್ತೈತೆ ಸೂಜಿ, ನಿನ್ಗೆ ಗೊತ್ತಿಲ್ಲ ಅಂತ ಕೇಳಕ್ ಹೋಗ್ಬೇಡ. ನಮ್ಮ ಪದ್ದು ತುಂಬಾ ಬುದ್ಧಿವಂತೆ. ಅಲ್ಲೇನ್ ಪದ್ದು? ಓ, ಇದೇನಪ್ಪ ಇದು, ನಮ್ಮನೆ ಇವತ್ತು ಫುಲ್ ಆಗ್ಬಿಟ್ಟೈತೆ. ಕಂಕಣಯ್ಯ ಬಾ, ನಿನಗೆ ಬೂಂದಿ ಇಲ್ಲ, ಖಾಲಿ ಆದು ಎಲ್ಲ. ನಾನು, ಕಾವೇರಿ, ಚಿಕ್ಕಮ್ಮ, ಅಪ್ಪಯ್ಯ, ಸೂಜಿ ಎಲ್ಲರೂ ತಿಂದು ಖಾಲಿ ಮಾಡಿವಿ. ನಿನಗೆ ಕೊಡಲ್ಲ. ನನಗೆ ಕೊಡಲ್ವೇ ಪದ್ದು? ಕೊಡಲ್ವೇ ನನಗೆ? ಅಯ್ಯೋ ಬಿಡು, ಎಣ ಬಿಡು. ಚಿಕ್ಕಮ್ಮ ನೋಡಿ, ಉನ್ನ ಕೂದಲಿಟ್ಕೊಂಡು ಎಳಿತಾನೆ. ಅಯ್ಯೋ ಉರಿತೈತೆ, ಬಿಡ ಬಿಡಕಂತ. ಅವಳನ್ನ ಯಾಕೆ ಗೋಳೈಕಂತೀಯ? ಬಿಡ, ಐತೆ ಇನ್ನೂ ನಿನ್ಗೂ ಕೊಡ್ತೀವಿ. ಚಿಕ್ಕಮ್ಮ ಅವನಿಗೆ ಕೊಡ್ಬೇಡ, ಅವನು ನನ್ನ ಕೂದಲು ಹಿಡ್ಕೊಂಡು ಎಳಿತಾನೆ, ಕಿವೆ ಜಿಡ್ತಾನೆ ಆಗ್ಲಾಗ್ಲ. ಎಲ್ಲ ಸಿಗ್ತಾ ಅಂಗಡಿ ತಕ್ಕ ಹೋದಾಗ ಯಾತು ಕೊಡಲ್ಲ ಇವನು. ಆಗ್ಲಾಗ್ಲ ಬತ್ತೀಯ, ಹೋಗು, ನಿನ್ಗೆ ಯಾತು ಕೊಡಲ್ಲ ಅಂತಾನೆ. ಕೊಡ್ಬೇಡ ಇವನಿಗೆ, ಸುಮ್ಮನೆ ಇರು. ಅವನೆಲ್ಲ ಮುದ್ದೆ ಉಂಡು ಹೋಗಿ, ಬೂಂದಿ ಮೈಸೂರು ಬಾಕಿ ಯಾತು ಕೊಡ್ಬೇಡ ಅವನಿಗೆ. ಯಾಕೆ ಪದ್ದು? ನನಗೆ ಕೊಡಬೇಡ್ದ? ನಿನಗೆ ಅಂಗಡಿ ತಗ ಬಂದಾಗೆಲ್ಲ ನಿನಗೆ ಯಾತನ ತಿಂಡಿ ಕೊಟ್ರೆ ಒಳ್ಳೆಯವನು, ಕೊಡ್ಲಿಲ್ಲ ಅಂದ್ರೆ ಕೆಟ್ಟನಲ್ವೇ? ಅಂತ ಏನಾನು ಕೊಟ್ಟು ಕಳ್ಸೋ ಪಾಪ, ಅಂಗಡಿ ತಗ ಬಂದಾಗ ಕೊಡ್ದಂಗಿರ್ಬೇಡ. ಹ್ಞೂ ಸರಿ ಆಯ್ತು ಬಿಡು ಪದ್ದು, ಕೊಡ್ತೀನಿ ಇನ್ಮೇಲೆ. ಹಂಗೆ ಆಗ್ಬೇಕು ನೋಡಿ, ಚಿಕ್ಕಮ್ಮ ಹೇಳಿಕ್ಕೆ ಕೊಡ್ತೀನಿ ಅಂತೀಯ, ಅಲ್ಲಿಗೆ ಬಂದಾಗ ಕೊಡ್ದಿದ್ರೆ ಏನಿಲ್ಲ, ಚಿಕ್ಕಮ್ಮಗೆ ಹೇಳ್ತೀನಿ ಕೊಡ್ಲಿಲ್ಲ ಅಂತ. ಸರಿ ಆಯ್ತು ಬಿಡು ಪದ್ದು, ಕೊಡ್ತೀನಿ ನಿನ್ಗೂ, ಕಾವೇರಿಗೂ, ಎಲ್ಲರಿಗೂ. ಅವನು ರಾಮ ದೊಡ್ಡನಾಗ್ತಾನಲ್ಲ, ಅವನು ಕರ್ಕೊಂಬರ್ರಿ, ಅವನಿಗೂ ಕೊಟ್ಟು ಕಳಿಸ್ತೀನಿ. ಕರ್ಕ ಬರ್ತೀವಿ ಚಿಕ್ಕಪ್ಪ, ಕರ್ಕ ಬರ್ತೀವಿ ಬಿಡು. ಲೇಲೆ ನನ್ನ ಮುದ್ದು ಕಾವೇರಿ, ಕರ್ಕೊಂಬರ್ರಿ ಅವನು. ಕುತ್ಕೊಳ್ರಿ, ಬೂಂದಿ ತಿನ್ನಿರಂತೆ ನೀವುನು. ಓ, ಹೆಚ್ಚಾಗಿರೋ ಬೂಂದಿ ತಿನ್ನೋ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಎಲ್ಲರೂ ಸೇರ್ಕೊಂಡು. ಸರಿ ಆಯ್ತು, ಬರೀ ತಿಂತ ಕೂಕೊಂಡಿದ್ರೆ ಹೆಂಗೆ? ಏನಾದ್ರೂ ಆಡ ಪಾಡ ಹೇಳ್ಬೇಕು, ಡ್ಯಾನ್ಸ್ ಮಾಡ್ಬೇಕು ತಾನೆ? ಹಾಡ ಹಾಡಿಲ್ಲ, ಯಾರಿಗೂ ಹೇಳಕ್ ಬರಲ್ಲ. ನಮ್ಮ ಪದ್ದು ಹೇಳ್ತಾಳೆ ಅನ್ಸುತ್ತೆ. ಪದ್ದು ಹಾಡು ಹೇಳ ಪದ್ದು, ಒಂದ ಹಾಡ. ಯಾವ ಹಾಡು ಹೇಳೋಣ? ಯಾವ್ದಾದ್ರು ನಿನಗೆ ಯಾವ್ದು ಚೆನ್ನಾಗಿ ಬರುತ್ತೋ ಅದನ್ನ ಹಾಡು. ಹೌದು ಪದ್ದು, ಹೇಳು ಒಂದ ಹಾಡು ಹೇಳಿರೆ ಏನ್ ಕೊಡ್ತೀರಾ ನೀವೆಲ್ಲಾನು? ನೀನು ಹಾಡು ಹೇಳಿರೆ ನಿನಗೆ ಒಂದು ತಟ್ಟೆ ಬೂಂದಿ, ಒಂದು 4 ಮೈಸೂರು ಪಾಕು ಎಲ್ಲ ಕೊಡ್ತಾಳೆ ನಿನ್ನ ಚಿಕ್ಕಮ್ಮ. ನೀನು ಕಾವೇರಿ ಹೋಗಿ ತಿನ್ನಿರಂತೆ ಹೊರಗಡೆ ಕುಕ್ಕೊಂಡು ಮರ್ದಡೆಗೆ. ಸರಿ ಆಯ್ತು, ಕೊಡ್ಬೇಕು, ಆಮೇಲೆ ಕೊಡ್ಲಿಲ್ಲ ಅಂದ್ರೆ ಅಷ್ಟೇ. ಆಯ್ತು ಪದ್ದು, ಕೊಡ್ತೀನಿ, ಹೇಳು. ಆಗ ಮಲ್ಲಿನ ಬಂದ್ಲು. ಓಹೋ, ಮಲ್ಲಿಯಕ್ಕ ಬಾ ಕುಕ್ಕ ಬಾ, ನಮ್ಮ ಪದ್ದು ಹಾಡು ಹೇಳ್ತಾ ಇದ್ದಾಳೆ. ಪದ್ದು, ಮಲ್ಲಿನ ಮಲ್ಲಿ ಅನ್ಬೇಡ, ಅತ್ಕೆ ಅಂತ ಕರಿ. ಹಂಗ ಯಾಕೆಂದ್ರೆ ನಿಮ್ಮ ಅಣ್ಣ ಏನು ಹೆಂಡ್ತಿ ಮಲ್ಲಿ ಅಕ್ಕ, ಅದಕ್ಕೆ. ಏನೋ ಸಣ್ಣ ಹುಡುಗರಿದ್ದಾಗ ಜೊತೆಗೆಲ್ಲ ಆಟ ಆಡ್ತಿದ್ವಲ್ಲ, ನಾನು ಮಲ್ಲಿ ನಮ್ಮ ಅಕ್ಕ ಎಲ್ಲಾರು, ಆವಾಗ ಹಂಗೆ ಕರಿತಿದ್ವಿ. ಅದಕ್ಕೆ ಇವಾಗ್ಲೂ ಹಂಗೆ ಕರಿತೀನಿ ನಾನು. ಹಂಗೆ ಇದೇ ಊರಲ್ವಾ ಮಲ್ಲಿ ಅಕ್ಕಂದು, ಅದಕ್ಕೆ. ಮಲ್ಲಿ ಅಕ್ಕ, ಪದ್ದು ನಿನ್ಗಿನ್ನ ದೊಡ್ಡವಳ ಚಿಕ್ಕವಳ? ನನಗಿನ್ನ 1-2 ವರ್ಷ ಸಣ್ಣವಳು. ಹೌದಾ, ಅದಕ್ಕೇನೆ ಚಿಕ್ಕ ವಯಸ್ಸಿಂದ ಹಂಗೆ ಕರೆದ್ರು ರೂಢಿ ಅಲ್ವಾ, ಹಂಗೆ ಕರಿತಾಳೆ. ಹೋಗ್ಲಿ ಬಿಡು, ನಾನೇ ಬೇಜಾರು ಮಾಡ್ಕೊಂಬಲ್ಲ ಅತ್ತೆ, ಅವಳು ಹಂಗೆ ಕರೀಲೇಳು. ಕುಕ್ಕ ಮಲ್ಲಿ, ಪದ್ದು ಹಾಡು ಹೇಳ್ತೀನಿ ಅಂತ ಹೇಳ್ತಿದ್ಲು, ಹಾಡು ಹೇಳ್ತಾಳೆ. ಇವಾಗ ಎಲ್ಲರೂ ಕೇಳಿಸ್ಕೊಂಬನ, ಆಮೇಲೆ ಇನ್ನೂ ಐತೆ ಮೈಸೂರು ಪಾಕು ಬೂಂದಿ ಐತೆ, ತಂದು ಕೊಡ್ತೀನಿ, ಎಲ್ಲರೂ ತಿನ್ನಿರಿ ಅಂತ ಕುತ್ಕೊಳ್ರಿ. ಕುಕ್ಕ ಮಲ್ಲಿ, ಸರಿ ಆಯ್ತು, ಕುತ್ಕೊಂಡೆ. ಪದ್ದು ಹೇಳು ಪದ್ದು, ಜಲ್ದಿನ ಹೇಳು. ಯಾವ್ದಾದ್ರು ಭಕ್ತಿ ಗೀತೆನೋ ಜನಪದ ಗೀತೆನೋ ನಿನ್ಗೆ ಚೆನ್ನಾಗಿ ಬರುತ್ತಲ್ಲ, ಹೇಳು. ನಮ್ಮ ಪದ್ದು ಹೇಳ್ತಾಳೆ, ಹೇಳು ಪದ್ದು ಜಲ್ದಿ. ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಮಾಯ್ಕಾತಿ ಚಾಮುಂಡಿ ಮಂಡೇಲಿ ಒದೆರೀರಿ, ಮಾಯ್ಕಾತಿ ಚಾಮುಂಡಿ ಮಂಡೇಲಿ ಒದೆರೀರಿ, ಮೈಸೂರು ಮುಂದೆ ಬೆಟ್ಟದಲ್ಲಿ
ಬೆಳಗಿದವೋ ರಂಗೋಲಿ ಬೆಳಗಿದವೋ ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ವಾವ್, ತುಂಬಾ ಚೆನ್ನಾಗಿ ಆಡಿದೆ ಪದ್ದು, ಚೆನ್ನಾಗಿ ಆಡಿದೆಪ್ಪ. ತಿಂಗಾಳು ಬೆಳಗಿದಾವೆ ಅಂತಾನ. ನನ್ಗೂ ಇಷ್ಟು ಚೆನ್ನಾಗಿ ಹಾಡು ಹೇಳಕ್ ಬರಲ್ಲ. ನಮ್ಮ ಪದ್ದು ಎಷ್ಟು ಚೆನ್ನಾಗಿ ಆಡ್ಕೊಳ್ತೇವಳೆ ಅಲ್ವಾ? ಹೌದು ಸುಜಿ, ಜನಪದ ಗೀತೆ, ದೇವ್ರ ಭಕ್ತಿ ಗೀತೆ, ಆಮೇಲೆ ಸಣ್ಣ ಮಕ್ಕಳು ಇರ್ತಾವಲ್ಲ, ನಾಯಿ ಮರಿ ಅಂತವೆಲ್ಲನ ಚೆನ್ನಾಗಿ ಆಡ್ತಾಳ ನಮ್ಮ ಪದ್ದು. ಸರಿ, ನಾನು ಇನ್ನ ಸ್ವಲ್ಪನ ಮೈಸೂರು ಪಾಕು ಬೂಂದಿ ಎಲ್ಲ ತತ್ತೀನಿ, ನೀವ್ ಹಂಗ್ ತಿಂತಾ ಇರ್ರಿ. ಪದ್ದು, ಕಾವೇರಿ ತಿನ್ರಿ. ನಾಡ್ ಹೇಳಿದೀನಿ ಚಿಕ್ಕಮ್ಮ, ನನಗೆ ಜಾಸ್ತಿ ಕೊಡ್ಬೇಕು. ಸರಿ ಆಯ್ತು ಕಣೆ ಪದ್ದು, ನಿನಗೇನೆ ಬ್ಯಾರೆ ತಟ್ಟೆ ಕಟ್ಕೊಂಡು ತಾಂಬಂದ್ ಕೊಡ್ತೀನಿ. ಹಂಗೆ ಇನ್ನೊಂದು ಹಾಡು ಹೇಳ್ತಾ ಇರು, ತಾಂಬತ್ತೀನಿ. ಹೇಳಮ್ಮ ಪದ್ದು ಇನ್ನೊಂದ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಗೆ, ಅಂದಾದ ಚಂದಾದ ಮಾಯ್ಕಾರ ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ. ನಮ್ಮ ಅಂದಾದ ಚಂದಾದ ಮಾಯ್ಕಾರ ಮಾದಯ್ಯಂಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಗೆ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದು ಚೆಲ್ಲಿದರು ಮಲ್ಲಿಗೆಯ. ನಮ್ಮ ಮಾದಪ್ಪ ಬರುವ ಮಾವೆಲ್ಲ ಗಮ್ಮೆಂದು ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯರಿ ಮ್ಯಾಲೆ.